ಸೊ ಬೆಂಗಳೂರಲ್ಲಿ ಮೊದಲ ಹಂತ ಅನ್ಲಾಕ್ ಆಗಿದೆ. ಸೊ ಅನ್ಲಾಕ್ ಬಳಿಕ ವಾಹನಗಳ ಓಡಾಟ ಹೆಚ್ಚಳ ಸಹಜ. ಮಧ್ಯಾಹ್ನ 2 ಗಂಟೆವರೆಗೂ ಈ ಓಡಾಟ ಇರುತ್ತೆ. ಅನಿರೀಕ್ಷಿತ ಪ್ರಮಾಣದಲ್ಲಿ ಜನ ಓಡಾಟವನ್ನು ನಡೆಸ್ತಾ ಇದ್ದಾರೆ. ಬೆಂಗಳೂರಲ್ಲಿ ಮೊದಲ ಹಂತದ ಅನ್ಲಾಕ್ ಆದ ನಂತರ ಅನಿರೀಕ್ಷಿತ ಅಲ್ಲ ನಿರೀಕ್ಷಿತನೇ ಕಾರಣ ಹೋಗಬೇಕಾದ್ರೆ ಹೇಳಿದ್ವಿ ಅವರು ಬೆಂಗಳೂರು ಬಿಟ್ಟು ಹೋಗ್ತಾ ಇರುವಂಥವ್ರು ವಾಪಸ್ ಬಂದೇ ಬರ್ತಾರೆ ಅಂತೇಳಿ. ಅನ್ಲಾಕ್ ಮಾಡಿದ ನಂತರ ಕೆಲಸಗಳು ಆರಂಭವಾದ ನಂತರ ಅವರೆಲ್ಲ ಬರ್ತಾರೆ ಅಂತೇಳಿ. ಉಳಿದಂಥವ್ರಿಗೆ ಇರುವಂಥ ಯೋಚನೆಗಳು ಸರ್ಕಾರದ ಮಟ್ಟದಲ್ಲಿ ಕೂತ್ಕೊಂಡು ಚರ್ಚೆಯನ್ನು ಸಭೆಗಳನ್ನು ಮಾಡುವಂಥವ್ರಿಗೆ ಇದರ ಯೋಚನೆಗಳು ಬರಲ್ಲ, ಆಲೋಚನೆಗಳು ಬರಲ್ಲ ಅಂತಂದರೆ ಇನ್ಯಾವ ರೀತಿಯಾದಂತಹ ನೀವು ಸಭೆಯನ್ನು ಮಾಡ್ತೀರಾ ಅಂತ ಯೋಚನೆ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಅವರು ಆಯಾ ಜಿಲ್ಲೆಗಳಿಂದ ಬರಬೇಕಾದ್ರೆ ಟೆಸ್ಟ್ ರಿಪೋರ್ಟನ್ನು ಮಾಡಿಕೊಂಡೇ ನೀವು ಬೇರೆ ಜಿಲ್ಲೆಗಳಿಗೆ ಹೋಗಬೇಕು, ನಿಮ್ಮ ಕೆಲಸಗಳಿಗೆ ಹೋಗಬೇಕು ಅನ್ನೋದನ್ನು ಕಡ್ಡಾಯಗೊಳಿಸಬೇಕಾಗಿತ್ತು. ಆದರೆ ಅದನ್ನು ಕೂಡ ಮಾಡಲಿಲ್ಲ. ಟೆಸ್ಟಿಂಗ್ ಮಾಡಿಸ್ಕೊಂಡಿದ್ದನ್ನು ಚೆಕ್ ಮಾಡುವಂಥ ಪೋಸ್ಟ್ಗಳನ್ನು ಕ್ರಿಯೇಟ್ ಮಾಡಬೇಕಾಗಿತ್ತು, ಚೆಕ್ ಪೋಸ್ಟ್ಗಳನ್ನು ಅಲ್ಲಲ್ಲಲ್ಲಿ ಅವುಗಳನ್ನು ಮಾಡಲಿಲ್ಲ. ಸರ್ ನಿಮಗೆ ಬಂದಾಗ ಅವ್ರನ್ನ ಟೆಸ್ಟ್ ಮಾಡಿಸ್ಕೊಂಡು ಒಳಗಡೆಗೆ ತೊಗೊಳ್ಳಿ ಅಂತಂದರೆ ಇಟ್ಸ್ ಎ ಇಂಪಾಸಿಬಲ್. ಸೊ ಹಾಗಾಗಿ ರಿಪೋರ್ಟನ್ನು ಅಲ್ಲೇ ಚೆಕ್ ಮಾಡಿಸ್ಕೊಂಡು ಆಯಾ ಜಿಲ್ಲೆಯಿಂದ ಬರುವಂಥವ್ರಿದ್ದರೆ ಈ ಸಮಸ್ಯೆಗಳು ಉದ್ಭವ ಆಗ್ತಿರಲಿಲ್ಲ. ಆಗೋಗಿದೆ ಬಿಡಿ, ಈಗೇನು ಮಾಡೋಕ್ಕಾಗಲ್ಲ. ಅದೆಲ್ಲವೂ ಕೂಡ ಹೋಗಿದೆ. ಬೆಂಗಳೂರಿನಲ್ಲಿ ಬಂದಾಗಿದೆ ಅವರೆಲ್ಲ. ಯಾರ್ಯಾರು ಯಾವ್ಯಾವ ಭಾಗಗಳಲ್ಲಿ ಹೋಗಿ ಸೇರಿಕೊಂಡಿದ್ದಾರೋ ಗೊತ್ತಿಲ್ಲ. ಯಾವ್ಯಾವ ಭಾಗಗಳಲ್ಲಿ ಯಾವಾಗ ಯಾವ ರೀತಿಯಾಗಿ ಸೋಂಕು ಉಲ್ಬಣ ಆಗುತ್ತೋ ಅಂತ ಗೊತ್ತಿಲ್ಲ. ಮಳೆಗಾಲ ಬೇರೆ ಆರಂಭವಾಗಿದೆ, ವಿಪರೀತವಾಗಿ ಹೋಗುತ್ತಾ ಗೊತ್ತಿಲ್ಲ. ಬಟ್ 2-3 ತಿಂಗಳಂತೂ ಬೇಕು ಅದೆಲ್ಲವೂ ಕೂಡ ಸ್ಪ್ರೆಡ್ ಆಗೋಕ್ಕೆ. ಸ್ಲೋ ಆಗಿ ಸ್ಪ್ರೆಡ್ ಆಗುತ್ತೆ, ಅದಾದ ನಂತರ ಮತ್ತೆ ಹಳೆಯ ನಂಬರ್ಸ್ಗಳನ್ನು ನಾವು ನೋಡಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅಂತ ಕಾಣಿಸುತ್ತೆ. ಡೆಫಿನೆಟಾಗಿ ಬರಬಹುದು, ಅದರಲ್ಲಿ ಯಾವ ಅನುಮಾನವೂ ಇಲ್ಲ ಅಂತ ಕಾಣಿಸುತ್ತೆ. ಆಗಸ್ಟ್ ಎಂಡು, ಸೆಪ್ಟೆಂಬರ್ ಮೊದಲ ವಾರ, ಅದಕ್ಕಿಂತಲೂ ಸ್ವಲ್ಪ ಹೋಗೋದಾದರೆ ಸೆಪ್ಟೆಂಬರ್ ಕೊನೆಯ ವಾರದೊಳಗಂತೂ ಈ ನಂಬರ್ಸ್ಗಳು ಇನ್ಕ್ರೀಸ್ ಆಗೋಕ್ಕೆ ಶುರುವಾಗುತ್ತೆ. ಯಾವ ಅನುಮಾನವೂ ಕೂಡ ಇಲ್ಲ, ಕಾರಣ ಅದು ಹೋಗಿಲ್ಲ. ಅನ್ಲಾಕ್ ಜನರಿಗೆ ಆದರೆ ಕೊರೋನಾಗೆ ಅನ್ಲಾಕ್ ಆಗಿಲ್ವಾ? ಡೆಫಿನೆಟಾಗಿ ಆಗುತ್ತೆ. ಜನರಿಗೂ ಅನ್ಲಾಕ್ ಹೇಗಾಗಿದೆಯೋ ಕೊರೋನಾಗೂ ಹಾಗೆ ಅನ್ಲಾಕ್ ಆಗಿದೆ, ಅದು ಹಾಗೆ ಸ್ಪ್ರೆಡ್ ಆಗುತ್ತೆ. ಸೊ ಸ್ಪ್ರೆಡ್ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಬೇಕಾಗಿದ್ದೇ ಏನಿತ್ತು? ತಾತ್ಕಾಲಿಕವಾಗಿ ಆದರೂ ನಮ್ಮನ್ನು ನಾವು ಜವಾಬ್ದಾರಿಯಿಂದ ಜಾಗೃತಿಯಿಂದ ಇರೋದನ್ನು ನಾವು ಕಲಿಬೇಕಾಗಿತ್ತು. ಮತ್ತೆ 2-3 ತಿಂಗಳು ದುಡೀರಿ, ಸಂಪಾದನೆ ಮಾಡ್ಕೊಳ್ಳಿ, ಮತ್ತೆ ಲಾಕ್ಡೌನ್ ಬರುತ್ತೆ, ಮತ್ತೆ ಅದೇ ಸಂಪಾದನೆಯಲ್ಲಿ ಜೀವನ ನಡೆಸಿ. ಯಾಕಂದರೆ ಆವಾಗ ಕಂಪ್ನಿಗಳು ಕೆಲವೊಂದು ಟೈಮಲ್ಲಿ ಕೆಲವು ಕಂಪ್ನಿಗಳು ಕೆಲವ್ರಿಗೆ ಸಂಬಳನೇ ಕೊಟ್ಟಿಲ್ಲ, ಕೆಲವು ಪ್ರೈವೇಟ್ ಸ್ಕೂಲ್ಸ್ಗಳು ಪಾಪ ಟೀಚರ್ಸ್ಗಳಿಗೆ ಸಂಬಳನೇ ಕೊಟ್ಟಿಲ್ಲ. ಅನೇಕ ಕಡೆ ಅನೇಕ ರೀತಿಯಾದಂಥ ಸಮಸ್ಯೆ ಇದೆ. ದುಡಿದಿದ್ದನ್ನು ಇಟ್ಕೊಳ್ಬೇಕು, ಅದನ್ನೇ ನಿಭಾಯಿಸ್ಕೊಳ್ಬೇಕು. ಈಗ 3 ತಿಂಗಳು ದುಡಿಯೋದು, ಮತ್ತೆ 3 ತಿಂಗಳಾದಮೇಲೆ 3ನೇ ಅಲೆ ಬರುತ್ತೆ, ಮತ್ತೆ ದುಡ್ದಿರೋ ದುಡ್ಡನ್ನು ಇಟ್ಕೊಳ್ಳೋದು. ಇನ್ನು ಹುಬ್ಬಳ್ಳಿಯಲ್ಲಿ ಹೇಗಿದೆ ಪರಿಸ್ಥಿತಿ ಅಂತ ನೋಡೋಣ. ಕೊರೋನಾ ವೈರಸ್ ಹರಡದಂತೆ ತಡೆಗಟ್ಟಲು ರಾಜ್ಯದಲ್ಲಿ ಜಾರಿ ಮಾಡಲಾಗಿದ್ದಂಥ ಲಾಕ್ಡೌನ್ ಕೊನೆಗೂ ಮುಕ್ತಾಯವಾಗಿದೆ. 48 ದಿನಗಳ ನಂತರ ಸರ್ಕಾರ ದಿನೇ ದಿನೇ ಅನ್ಲಾಕನ್ನು ಮಾಡ್ತಾ ಇದೆ. ನಾನಿದೀಗ ಹುಬ್ಬಳ್ಳಿಯ ಸರಾಪಕಟ್ಟೆ ಮಾರುಕಟ್ಟೆಯಲ್ಲಿದ್ದೀನಿ, ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಇಂದಿನಿಂದ ಹುಬ್ಬಳ್ಳಿ ಧಾರವಾಡದಲ್ಲೂ ಸಹ ಅನ್ಲಾಕನ್ನು ಮಾಡಲಾಗಿದೆ. ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಸಹ ಅಗತ್ಯ ವಸ್ತುಗಳ ಖರೀದಿಗೆ ಅನುಮತಿಯನ್ನು ಕೊಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಬೆಳಗ್ಗಿನಿಂದಲೇ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಹುಬ್ಬಳ್ಳಿಯ ಸರಾಪಕಟ್ಟೆ ಮಾರುಕಟ್ಟೆಯಲ್ಲಿ ಅವರಿಗೆ ಬೇಕಾಗಿರತಕ್ಕಂಥ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಬಂದಿರತಕ್ಕಂಥ ದೃಶ್ಯಗಳನ್ನು ನೋಡ್ತಾ ಇರ್ಬೋದು. ಸಾಕಷ್ಟು ಸಂಖ್ಯೆಯಲ್ಲಿ ಅಂಗಡಿ ಮುಂಗಟ್ಟುಗಳು ಸಹ ಓಪನ್ ಆಗಿವೆ. ಇಂದಿನಿಂದ ಅನ್ಲಾಕ್ ಆದರೂ ಸಹ ಧಾರವಾಡ ಜಿಲ್ಲೆಯಲ್ಲಿ ಇದುವರೆಗೂ ಸಹ ಕೊರೋನಾ ಪಾಸಿಟಿವ್ ಸಂಖ್ಯೆ ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗಿರುವ ಹಿನ್ನೆಲೆಯಲ್ಲಿ ಬೆಳಗ್ಗೆ 6ರಿಂದ 12 ಗಂಟೆವರೆಗೂ ಸಹ ಖರೀದಿಗೆ ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಇವತ್ತು ಮತ್ತೆ 2 ಗಂಟೆಗಳ ಕಾಲ ಹೆಚ್ಚಿಗೆ ಅವಕಾಶ ಸಿಕ್ಕಿದೆ. ಇಂದಿನಿಂದ ಮಧ್ಯಾಹ್ನ 2 ಗಂಟೆವರೆಗೂ ಸಹ ಅವಕಾಶ ಸಿಕ್ಕಿರೋ ಹಿನ್ನೆಲೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಹೊರಗಡೆ ಬಂದು ಅವರಿಗೆ ಬೇಕಾಗಿರತಕ್ಕಂಥ ವಸ್ತುಗಳನ್ನು ಖರೀದಿಯನ್ನು ಮಾಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಇಂದಿನಿಂದ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ತೆರೆಯಬಹುದಾಗಿದೆ. ಆದರೆ ಬಟ್ಟೆ ಅಂಗಡಿ ಆಗಿರ್ಬೋದು, ಎಲೆಕ್ಟ್ರಿಕಲ್ ಶಾಪ್ಗಳಾಗಿರ್ಬೋದು, ಹೀಗೆ ಬೇರೆ ಬೇರೆ ವಸ್ತುಗಳ ಅಂಗಡಿಗಳನ್ನು ಜಿಲ್ಲಾಡಳಿತ ಈಗಲೂ ಸಹ ತೆರಲಿಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ. ಜನರಿಗೆ ಅಗತ್ಯ ವಸ್ತುಗಳು ಏನಿವೆ, ಅಗತ್ಯ ವಸ್ತುಗಳಿಗೆ ಬೇಕಾಗಿರ್ತಕ್ಕಂಥ ಅಂಗಡಿಗಳನ್ನು ತೆರಲಿಕ್ಕೆ ಮಾತ್ರ ಅವಕಾಶವನ್ನು ಮಾಡಿಕೊಡಲಾಗಿದೆ. ಯಾಕಂತಂದರೆ ಅನ್ಲಾಕನ್ನು ಹಂತ ಹಂತವಾಗಿ ಮಾಡಲಿಕ್ಕೆ ಜಿಲ್ಲಾಡಳಿತ ಒಂದು ಕಡೆ ಕ್ರಮವನ್ನು ಕೈಗೊಳ್ತಾ ಇದೆ. ಯಾಕಂತಂದರೆ ಇನ್ನೂ ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಕೊರೋನಾ ಇರೋ ಹಿನ್ನೆಲೆಯಲ್ಲಿ, ಕೊರೋನಾ ಏಕಕಾಲಕ್ಕೆ ಅನ್ಲಾಕನ್ನು ಮಾಡಿದರೆ ಸಾಕಷ್ಟು ಸಂಖ್ಯೆಯಲ್ಲಿ ಹರಡುವ ಭೀತಿ ಇರೋ ಹಿನ್ನೆಲೆಯಲ್ಲಿ ಸರ್ಕಾರ ಮತ್ತು ಜಿಲ್ಲಾಡಳಿತ ಹಂತ ಹಂತವಾಗಿ ಅಂಗಡಿ ಮುಂಗಟ್ಟುಗಳನ್ನು ತೆರಲಿಕ್ಕೆ ಅನುಮತಿಯನ್ನು ಕೊಡ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಸರಾಪಕಟ್ಟೆ ಮಾರುಕಟ್ಟೆಯಲ್ಲಿ ಬೆಳಗ್ಗೆಯಿಂದನೇ ಅಂಗಡಿಗಳು ಸಹ ಆರಂಭವಾಗಿವೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಸಹ ಹೊರಗಡೆ ಬಂದು ಅವ್ರಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಖರೀದಿಯನ್ನು ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯ ಸರಾಪಕಟ್ಟೆ ಮಾರುಕಟ್ಟೆಯಲ್ಲಿ ಮತ್ತೆ ಎಂದಿನಂತೆ ವ್ಯಾಪಾರ ವಹಿವಾಟು ಆರಂಭವಾಗಿದೆ. ಜನರು ಸಹ ಹೊರಗಡೆ ಬಂದು ಅವ್ರಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಖರೀದಿ ಮಾಡುವಂಥ ದೃಶ್ಯಗಳು ಇಲ್ಲಿ ಸಾಮಾನ್ಯವಾಗಿವೆ. ಧಾರವಾಡ ಜಿಲ್ಲೆಯಲ್ಲಿ ಅನ್ಲಾಕನ್ನು ಹಂತ ಹಂತವಾಗಿ ಮಾಡಲಾಗ್ತಾ ಇದೆ. ಹೀಗಾಗಿ ಇಂದಿನಿಂದ ಜನರು ಸಹ ಹೊರಗಡೆ ಬಂದು ಅವ್ರಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಖರೀದಿ ಮಾಡ್ತಿರ್ತಕ್ಕಂಥ ದೃಶ್ಯಗಳು ಇಲ್ಲಿ ಕಂಡುಬರ್ತಾ ಇವೆ. ಕ್ಯಾಮ್ರಾಮನ್ ನಾರಾಯಣ ಜೊತೆ ವೀರೇಶ್ ದಾನಿ, ಪಬ್ಲಿಕ್ ಟಿವಿ, ಹುಬ್ಬಳ್ಳಿ.
ಇಂದ್ರಿಂದ ವಿಜಯಪುರ ಜಿಲ್ಲೆಯಲ್ಲಿ ಮಿನಿ ಲಾಕ್ಡೌನ್ ಶುರುವಾಗ್ತದೆ. ಇವತ್ತಿನಿಂದ ಏನು ಒಂದು ಸೆಮಿ ಲಾಕ್ಡೌನ್ ಶುರುವಾಗುತ್ತೆ. ಈ ಹಿನ್ನೆಲೆಯಲ್ಲಿ ಏನು ಅಂತಂದರೆ ಜಿಲ್ಲಾಡಳಿತ ಬೆಳಗ್ಗೆ 6 ಗಂಟೆಯಿಂದ 2 ಗಂಟೆವರೆಗೂ ಒಂದು ವ್ಯಾಪಾರ ವಹಿವಾಟಿಗೆ ಅನುಮತಿನ ಕೊಟ್ಟಿದೆ. ಪ್ರಮುಖವಾಗಿ ಏನು ಅಂತಂದರೆ ಹಾಲು ಅದು ಇತ್ಯಾದಿಯಂಥ ಅಗತ್ಯ ವಸ್ತುಗಳೇನಿದ್ದಾವೆ ಅವುಗಳ ಖರೀದಿಗೆ ಮಾತ್ರ ಮತ್ತು ಅದಕ್ಕೆ ಅವುಗಳ ವ್ಯಾಪಾರಕ್ಕೆ ಮಾತ್ರ ಅವಕಾಶ ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ಇದನ್ನು ಹೊರತುಪಡಿಸಿ ಮತ್ತೆ ಉಳಿದಂತೆ 2 ಗಂಟೆಯಿಂದ ಮತ್ತೆ ಲಾಕ್ಡೌನ್ ಎಂದಿನಂತೆಯೇ ಮುಂದುವರಿಯುತ್ತೆ. ಇನ್ನು ಪ್ರಮುಖವಾಗಿ ಏನು ಅಂತಂದರೆ ಆಟೋ ಸಂಚಾರಕ್ಕೆ ಕೂಡ ಅನುವು ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು ಜಿಲ್ಲಾಡಳಿತ. ಅದೇ ಕಾರಣಕ್ಕಾಗಿ ನೀವು ನೋಡ್ತಿರ್ಬೋದು ಆಟೋ ಸಂಚಾರ ಎಲ್ಲ ಬೆಳಗಿನೆಲ್ಲ ಕೂಡ ಪ್ರಾರಂಭ ಆಗಿದ್ದಾವೆ. ಆದರೆ ಜನರು ಒಂದು ಕಡ್ಡಾಯವಾದಂಥ ಒಂದು ರೂಲ್ಸ್ನ ಮಾಡಿದೆ, ಇಬ್ಬರನ್ನ ಹೊರತುಪಡಿಸಿ ಹೆಚ್ಚಿನ ಜನರನ್ನ ಆಟೋದವರು ಹಾಕೋ ಆಗಿಲ್ಲ ಅಂತ ಕೂಡ ಅದಕ್ಕೆ ಅವ್ರಿಗೆ ತಾಕೀತು ಮಾಡಲಾಗಿದೆ. ಇದನ್ನು ನೋಡ್ತಾ ಇದ್ರೆ ನೀವು ನೋಡ್ತಿರ್ಬೋದು ಬೆಳ್ಳಂ ಬೆಳಗಿನ ವಿಜಯಪುರದ ಏನು ಗಾಂಧಿ ವೃತ್ತ ಬರ್ತದೆ ಪ್ರಮುಖವಾದಂಥ ವೃತ್ತ, ಇಲ್ಲಿ ನೀವು ನೋಡ್ತಿರ್ಬೋದು ಆಟೋಗಳ ಸಂಚಾರ ಸಂಪೂರ್ಣವಾಗಿ ಪ್ರಾರಂಭವಾಗಿದೆ. ಇನ್ನು ಪ್ರಮುಖವಾಗಿ ಏನಂತಂದರೆ ಪ್ರಯಾಣಿಕರೇ ಇಲ್ಲ ಅಂತ ಹೇಳ್ಬೋದು. ಯಾಕಂತಂದರೆ ಇಂದಿನಿಂದ ಪ್ರಾರಂಭ ಆದ ಕಾರಣಕ್ಕಾಗಿ ಪ್ರಯಾಣಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಗಡೆ ಬಿದ್ದಿಲ್ಲ ಅಂತ ಹೇಳ್ಬೋದು. ಇನ್ನು ಜೊತೆಗೆ ಏನು ಅಂತಂದರೆ 2 ಗಂಟೆವರೆಗೂ ಅವಕಾಶ ಇರೋ ಕಾರಣಕ್ಕಾಗಿ ಬೆಳ್ಳಂ ಬೆಳಗಿನ ಏನು ಜನರು ಮುಗಿಬೀಳ್ತಾ ಇದ್ರು ಅದರಲ್ಲಿ ಒಂದು ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಆದರೂ ಕೂಡ ಜನರು ಏನಂತಂದರೆ ಬೆಳ್ಳಂ ಬೆಳಗಿನ ಎದ್ದು ಕೆಲವು ಜನರೆಲ್ಲ ಬಂದು ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿದ್ದಾರೆ. ಜೊತೆಗೆ ಕೂಡ ಗ್ರಾಹಕರು ಕೂಡ ಬರ್ತಾ ಇದ್ದಾರೆ. ಆದರೆ ಏನೋ ಒಂದು ಮಿನಿ ಲಾಕ್ಡೌನ್ ಮಾಡಿದರೆ ಇದರ ಕಾರಣಕ್ಕಾಗಿ ಏನಂತಂದರೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಏನೋ ಒಂದು ಬ್ಯಾರಿಕೇಡ್ನ ಹಾಕಲಾಗಿತ್ತು, ಎಲ್ಲ ಬ್ಯಾರಿಕೇಡ್ಗಳನ್ನ ತೆರವುಗೊಳಿಸಲಾಗಿದೆ. ಪೊಲೀಸರು ಪ್ರಮುಖವಾಗಿ ಏನಂತಂದರೆ ವಾಹನಗಳಿಗೆ ಸಂಚಾರ ಏನು ಮಾಡಬೇಕು ಅವು ಕೆಲವು ಕೂಡ ಅನುವು ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ನೀವು ನೋಡ್ತಿರ್ಬೋದು ದೃಶ್ಯಗಳಲ್ಲಿ ಇಲ್ಲಿ ಈ ಸಂಪೂರ್ಣವಾದಂಥ ಇದೇನು ರಸ್ತೆ ಇದೆ, ಈ ರಸ್ತೆನ ಬಂದ್ ಮಾಡಲಾಗಿತ್ತು ಬ್ಯಾರೆ ಕಡೆಗಳನ್ನ ಹಾಕಿ. ಅಂದರೆ ಕೇವಲ ಒಂದು ಮುಖ ರಸ್ತೆನ ಮಾತ್ರ ಓಪನ್ ಇಟ್ಟಿದ್ರು. ಆದರೆ ಇಂದಿನಿಂದ ಏನು 2 ಗಂಟೆವರೆಗೂ ಒಂದು ಸಂಚಾರ ಇರುತ್ತೆ, ಜನರೆಲ್ಲ ಓಡಾಡ್ತಾರೆ ಅನ್ನೋ ಕಾರಣಕ್ಕಾಗಿನೇ ಇವತ್ತೇನು ಅಂತಂದರೆ ಸಂಪೂರ್ಣವಂಥ ಬ್ಯಾರಿಕೇಡನ್ನು ಕೂಡ ಪ್ರಮುಖವಾದ ರಸ್ತೆಗಳಿಂದಲೆಲ್ಲ ಕೂಡ ತೆಗೆದಿದ್ದಾರೆ. ಒಟ್ಟಿನಲ್ಲಿ ಇಂದಿನಿಂದ ಮಿನಿ ಲಾಕ್ಡೌನ್ ಪ್ರಾರಂಭ ಆಗ್ತಾ ಇದೆ. ಇದಕ್ಕೆ ಜನರು ಕೂಡ ಖುಷಿಯಾಗಿದ್ದಾರೆ, ಯಾಕಂದರೆ ತಮ್ಮ ಏನು ದಿನನಿತ್ಯದ ಕೆಲಸಗಳಿದ್ದು ಕೆಲಸಗಾರರಲ್ಲಿ ಕೂಡ ತೊಡಗಿದ್ದಾರೆ ಅಂತಲೇ ಹೇಳ್ಬೋದು. ವಿಜಯಪುರದ ಕ್ಯಾಮರಾ ಪರ್ಸನ್ ಸುನೀಲ್ ಜೊತೆ ಪುರುಷೋತ್ತಮ ಕುಲಕರ್ಣಿ, ಪಬ್ಲಿಕ್ ಟಿವಿಗಾಗಿ.